ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ವೆಲ್ಕಮ್ ಬ್ಯಾಕ್ ಟು ಮೈ ಯೂಟ್ಯೂಬ್ ಚಾನಲ್ ಕುಶಾಲ್ ಕೈಲು ಬ್ಲಾಗ್ಸ್. ಯಾರಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೋಡಿ, ಇವತ್ತು ಬೆಳಗ್ಗೆ ಇವಾಗ ಸನ್ರೈಸ್ ಆಗ್ತಾಯಿದೆ. ನೋಡಿ, ನೆನ್ನೆಲ್ಲ ಫುಲ್ಲು ಮಳೆ ಉಯ್ದಿತ್ತಲ್ವ, ಅದಕ್ಕೆ ನೋಡಿ ಸನ್ರೈಸ್ ಏನು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾವು ಅಪ್ಪ ಹೋಗಿ ಮಾವಿನ ಸೊಪ್ಪನ್ನ ಇವಾಗ ಕಿತ್ಕೊಂಬಂದ್ವಿ. ನೋಡಿ, ಇವತ್ತು ಯುಗಾದಿ ಹಬ್ಬ ಇದೆಯಲ್ಲ, ಅದಕ್ಕೆ ಮಾವಿನ ತೋರಣ ಕಟ್ಟೋಕ್ಕೆ. ನೋಡಿ, ಬೇವಿನ ಸೊಪ್ಪು ನೋಡಿ ಫುಲ್ಲು ಹೂವು ಎಷ್ಟು ಫ್ರೆಶ್ ಆಗಿದೆ ಅಂತ. ಇಲ್ಲೇ ನಮ್ಮ ಮನೆ ಹತ್ರನೇ ಕಿತ್ಕೊಂಬಂದಿದ್ದು. ನೋಡಿ, ಮಾವಿನೆಲ್ಲನೂ ಅಷ್ಟೇ ನಮ್ಮ ಮನೆ ಹತ್ರನೇ ಕಿತ್ಕೊಂಬಂದಿದ್ದು. ಎಷ್ಟು ಚೆನ್ನಾಗಿದೆ ನೋಡಿ ಮಾವಿನೆಲ್ಲನೂ. ನೋಡಿ, ಇವಾಗ ಸೂರ್ಯ ಹುಟ್ಟಿದ್ರೆ ನಾನು ಬೆಳಗ್ಗೆ ಎದ್ದ ತಕ್ಷಣವೇ ಹೋಗಿ ಕಿತ್ಕೊಂಬಂದಿದ್ದು ಮಾವಿನೆಲ್ಲನ. ನೋಡಿ, ಹಂಗೆ ಮಾವಿನಕಾಯಿನೂ ಕಿತ್ಕೊಂಬಂದ್ವಿ, ಮಾವಿನಕಾಯಿನೂ ಇತ್ತು. ನೋಡಿ ಎಷ್ಟು ಚಿಕ್ಕಕ್ಕಿದೆ ಅಂತ. ನೋಡಿ, ಸುಮ್ಮನೆ ಸೈಡಲ್ಲಿ ಹಾಕೋಕ್ಕೆ ತೋರಣ ಜೊತೆ ಅಂದ್ಬಿಟ್ಟು ಕಿತ್ಕೊಂಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಿನ್ನೆ ಅಂತೂ ಫುಲ್ಲು ನಮ್ಮ ಮನೆ ಹತ್ರ ಫುಲ್ಲು ಮಳೆ ಹೋಯ್ತು, ಅದಕ್ಕೂ ಫುಲ್ಲು ಎಲ್ಲ ಫ್ರೆಶ್ ಆಗಿದೆ. ನೋಡಿ, ವರ್ಷ ನಮ್ಮ ಅಪ್ಪನೇ ಕಟ್ತಾಯಿದ್ರು ತೋರಣನ, ಈ ವರ್ಷ ನಾನೇ ಕಟ್ತಾಯಿದ್ದೀನಿ. ತೋರಣ ಎಲ್ಲ ಕಟ್ಟಾಗಿದೆ. ನೋಡಿ, ಇದು ಮೇನ್ ಡೋರ್ಗೆ ಕಟ್ಟಿರೋ ತೋರಣನ. ನೋಡಿ, ನಾವು ಮೇನ್ ಡೋರ್ಗೊಂದು ಮತ್ತು ದೇವ್ರ ಮನೆಗೊಂದಷ್ಟೇ ಕಟ್ಟೋ ತೋರಣನ. ನೋಡಿ, ರೆಡಿಯಾಗಿದೆ, ಕಟ್ಟಬೇಕು ಇವಾಗ. ಏನಾಗಲ್ಲ ಬಿಡೋ. ಒಬ್ಬಿಟ್ಟು ಆಲೂಗಡ್ಡೆ ಪಲ್ಯ ಕೊಡ್ತೀನಿ ಚೆನ್ನಾಗಿ. ನಮ್ಮ ಮನೆ ಪಕ್ಕನೇ ಇರೋದು ಇಲ್ಲಿ ಒಟ್ಟು, ಅಲ್ಲಿಗೆ ಬಂದಿದ್ದೀವಿ ನಾವು ಇವಾಗ ಬ್ಯಾಡ್ಮಿಂಟನ್ ಆಡೋಕ್ಕೆ ಅಂತ. ನೋಡಿ, ಯಾವಾಗಲೂ ನಾವು ಇಲ್ಲೇ ಕ್ರಿಕೆಟ್ ಆಡೋದು. ನೋಡಿ, ಸುತ್ತ ಹೊಂಗೆ ಮರ ಎಲ್ಲ ಹಾಕಿದ್ದಾರೆ ಇಲ್ಲಿ ಒಟ್ಟಿಗೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೋಡಿ, ಫುಲ್ಲು ಮರ ಎಲ್ಲ ಫುಲ್ಲು ಹೂವಾಗಿತ್ತು. ನೆನ್ನೆ ಜೋರಾಗಿ ಮಳೆ ಬಂದಿದ್ದಕ್ಕೆಲ್ಲ ಕೆಳಗಡೆ ಬಿದ್ದೋಗ್ಬಿಟ್ಟಿದೆ. ನೋಡಿ, ಎಷ್ಟೊಂದು ನಾಯಿಗಳು ಇದೆ ಇಲ್ಲಿ. ಯಾವಾಗಲೂ ಜಾಸ್ತಿ ಗಾಳಿ ಬೀಸ್ತೈತಿ ಇಲ್ಲಿ, ಏನೂ ಬ್ಯಾಡ್ಮಿಂಟನ್ ಆಡೋಕ್ಕಾಗ್ತಿರ್ಲಿಲ್ಲ. ಇವತ್ತು ಅಷ್ಟೊಂದು ಗಾಳಿ ಏನಿಲ್ಲ, ಆರಾಮಾಗಿ ಆಡ್ಬೋದು ಇವತ್ತು. ನನ್ನ ತಮ್ಮ ಸೈಕಲ್ ಬೇರೆ ತುಳಿತಾ ಇದ್ದಾನೆ. ನೋಡಿ ಹೇಗಿದೆ ಅಂತ. ಇಲ್ಲಿ ಫುಲ್ಲು ಎಲ್ಲ ಚೆನ್ನಾಗಿದೆ, ಫುಲ್ಲು ಸುತ್ತ ಎಲ್ಲ ಆಟ ಆಡೋಕ್ಕೂ ಅಷ್ಟೇ. ನಾವಿವಾಗ ಸಾಯಿಬಾಬಾ ದೇವಸ್ಥಾನದ ಹತ್ರ ಬಂದಿದ್ದೀವಿ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಸಾಯಿಬಾಬಾ ದೇವಸ್ಥಾನದೊಳಗಡೆ ವೀಡಿಯೋ ಎಲ್ಲ ಏನು ಮಾಡ್ಕೊಳ್ಳೋಂಗಿಲ್ಲ, ಆದರೂ ಟ್ರೈ ಮಾಡ್ತೀನಿ, ಎಷ್ಟಾಗುತ್ತೋ ಅಷ್ಟು ಮಾಡ್ಕೊತೀನಿ.